ನಮಸ್ಕಾರ, ನನ್ನ ಹೆಸರು ವಾಣಿಶ್ರೀ ಗದ್ಗಾಯ ಹಿರೇಮಠ. ಇದು ನಾನು ಬರೆದ ಮೊದಲ ಕವನ. ಕವನವನ್ನು ವಾಚನ ಮಾಡಲು ಅವಕಾಶ ಕೊಟ್ಟ ಚೇತನ್ ಟಿವಿಗೆ ನನ್ನ ಧನ್ಯವಾದಗಳು. ಇನ್ನು ಕವನದ ಶೀರ್ಷಿಕೆ ಕುಟುಂಬ. ಇದೊಂದು ಗುಬ್ಬಿಯ ಗೂಡು, ಇಲ್ಲಿ ಸಂತೋಷಕ್ಕಿಲ್ಲ ಬರ. ವಿರಸ ಪ್ರವೇಶದಲ್ಲಿಯೇ ಸೊರಗಿ ಭರಿಸುವುದು ಸರಸ ಸಮರಸ. ಚಿಲಿಪಿಲಿ ಕಲರವ ನಿರಂತರ, ಇದ್ದರೂ ಇಲ್ಲದಿದ್ದರೂ ಸುಂದರ ಬಂಧುರ ಈ ಕುಟುಂಬ. ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಕಾಕ ಕಾಕಿ, ಅತ್ತೆ ಮಾವ ಸಹಿತ ಹಲವು ಜೀವಗಳ ಬೆಸುಗೆ ಒಂದೇ ಸೂರ್ಯನ ಕೆಳಗೆ. ಕಷ್ಟ ಸುಖಗಳ ನಡುವೆ ವೈರುಧ್ಯಗಳನ್ನೆಲ್ಲ ನುಂಗಿ ನೀರು ಕುಡಿದು ಅರಗಿಸಿಕೊಂಡು ಹರುಷವನ್ನೇ ಹೊರಸೂಸುವ ಹಿರಿಯ ಏನೆಲ್ಲ ತುಂಬಿದ ಕೊಡ. ಅಕಸ್ಮಾತ್ ಕೊಡೆ ತುಳುಕಿ ಏನೇ ಹೊರಸೂಸಿದರೂ ಅದನ್ನು ತನ್ನಡಲಲ್ಲಿ ಅದುಮಿಟ್ಟುಕೊಂಡು ಯಾರಿಗೆ ಯಾವಾಗ ಹೇಗೆ ಬೇಕು ಹಾಗೆ ಹೊರಗೆಳೆದು ಹರುಷ ಬೀರುವ ಯಜಮಾನಿ ಸಹನೆಯ ಹೊಂಡ. ಇವುಗಳ ಕಿಂಚಿತ್ತು ಚಿಂತಿಸದ ನಾವುಗಳು ಮನದಿಚ್ಚೆಗೆ ಮರುಳಾಗಿ ಬೆನ್ನು ಹತ್ತಿದವರು, ಅರಿವಿನ ಕೊರತೆಯಿಂದ ಮೆರೆದಾಡುವವರು. ಇದೆಲ್ಲವ ಆಳದಲ್ಲಿಟ್ಟುಕೊಂಡು ಸಂತೈಸುವುದೇ ನಮ್ಮ ನಿಮ್ಮೆಲ್ಲರ ಕುಟುಂಬ. ಇದು ನಮ್ಮ ನಿಮ್ಮೆಲ್ಲರ ಕುಟುಂಬ. ಎರಡನೇ ಕವನದ ಶೀರ್ಷಿಕೆ ಗೆಳತಿ. ಈಕೆ ನನ್ನ ಜೀವದ ಗೆಳತಿ. ರೂಪ ಅಪ್ಸರೆ, ಗುಣ ಅಪ್ಪಟ ಚಿನ್ನ. ನನ್ನೆಲ್ಲ ನೋವು ನಲಿವುಗಳಲ್ಲಿ ಸಹಭಾಗಿ, ಹೀಗಾಗಿ ಇವಳು ನನ್ನ ಸಮಭಾಗಿ. ನನ್ನ ಗೊಂದಲವನ್ನು ದೂರ ಸರಿಸಿ ಹೊಸ ರೂಪ ಕೊಟ್ಟ ರೂವಾರಿ. ಆಟದಲ್ಲಿ ನಾ ಬಿದ್ದರೆ ನಗುವಳು, ಜೀವನದಲ್ಲಿ ಬೀಳದಂತೆ ಜೊತೆಯಲ್ಲಿ ನಾನಿರುವೆ ಎನ್ನುವಳು. ನನ್ನನ್ನು ರೇಗಿಸಿ ಕಾಡಿಸಿ ಉತ್ಸಾಹ ಪಟ್ಟವಳು. ಕಷ್ಟದಲ್ಲಿ ತಾ ಮುಂದೆ ಹೋಗಿ ಸುಖದಲ್ಲಿ ನನ್ನನ್ನು ಮುಂದೆ ಬಿಟ್ಟು ಗೆಲ್ಲಿಸಿದವಳು. ನಾ ಸೋತೆ ಎಂದಾಗ ಹುರಿದುಂಬಿಸಿ ಗೆಲ್ಲಿಸಿ ತಾನೇ ಗೆದ್ದಂತೆ ಸಂತಸಪಟ್ಟವಳು. ಇಂಥವಳು ಮನದಲ್ಲಿ ನೆಲೆಯಂತಿದ್ದರೂ ದಾರಿಯಿಂದ ದೂರವಾಗಿದ್ದಾಳೆ. ಗೆಳತಿ ಮರೆಯದಿರು, ನೀನು ಮರೆಯದಿರು ನಾ ಮಾಡಿದ ಆಟ, ಮಾಡಿದ ತುಂಟಾಟ, ಮೇಜಿನ ಮೇಲಿನ ರಗಳೆ, ಎಲ್ಲರೊಡನೆ ಮಾಡಿದ ಜಗಳ, ನಾವು ಹೋದ ಆ ಜಾಗಗಳು, ರಸ್ತೆ ಬದಿಯಲ್ಲಿ ನಿಂತು ಮಾಡಿದ ಮಸ್ತಿ, ತಿಂದ ತಿನಿಸು, ಬಂದ ಮುನಿಸು, ಮುರಿದ ಮನಸ್ಸು, ಮರಳಿ ಆ ಸೊಗಸು. ನೆನಪಿನಲ್ಲಿಡು ಗೆಳತಿ, ನೀ ನೆನಪಿನಲ್ಲಿಡು ಗೆಳತಿ. ನಮಸ್ಕಾರಗಳು.